ಬನ್ನಿ ವೀಕ್ಷಕರೇ, ಬೆಲ್ಟ್ ಯಾವ ಥರ ಅಟ್ಯಾಚ್ ಮಾಡೋದಂತ ನೋಡೋಣ. ಸೊ ಮೊದಲಿಗೆ ಈ ಥರ ಮಾರ್ಕ್ ಮಾಡ್ಕೋಬೇಕು. ನಾವು ಆಲ್ರೆಡಿ ಸ್ಟ್ರಿಪ್ ಮಾಡಿರಬೇಕಾದ್ರೆ ತೋರಿಸಿದ್ದೆ ನಿಮಗೆ ಯಾವ ಥರ ಇದನ್ನು ಕಟ್ ಮಾಡ್ಕೋಬೇಕು ಅಂಥೇಳಿ. ಸೊ ಆ ಜಾಗದಲ್ಲಿ ನಾವು ಉಕ್ಸನ್ನು ಫಸ್ಟಿಗೆ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಉಕ್ಸನ್ನ ಅಟ್ಯಾಚ್ ಮಾಡಲಿಕ್ಕೆ ಕೆಳಗಡೆ ಕಾಯಿನ್ ಇದ್ದರೂ ನಡೆಯುತ್ತೆ, ಅಥವಾ ಈ ಥರದ್ದು ನಿಮ್ಮ ಹತ್ರ ಆಲ್ರೆಡಿ ಯೂಸ್ಡ್ ಇತ್ತು, ಮೆಟೀರಿಯಲ್ ಇತ್ತು ಅಂತಂದರೆ ಆ ಥರದ ಕೆಳಗಡೆ ಕಂಪಲ್ಸರಿ ಇಡಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ಅದು ನಾವು ಫೋರ್ಸ್ ಹಾಕಿದಾಗ ಅದು ಅಟ್ಯಾಚ್ ಬೆಂಡ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಅದಾದ ನಂತರ ಅಸ್ತರು ಮತ್ತು ಈಗ ತೋರಿಸಿರೋ ಹಾಗೆ ಬೆಲ್ಟನ್ನು ಇಟ್ಕೊಂಡ್ಬಿಟ್ಟು ಸ್ಟಿಚಿಂಗನ್ನು ಮಾಡ್ಕೋಬೇಕಾಗತ್ತೆ. ಸೊ ಕೊನೆಗೆ ಎಂಡಲ್ಲಿ ಬಂದಾಗ ನಾವು ಕೆಳಗಡೆ ಅಸ್ತರ್ ಎಷ್ಟು ಬೇಕೋ ಅಷ್ಟಕ್ಕೆ ಇಲ್ಲಿ ಮಡ್ಚ್ಕೊಂಡು ಎಕ್ಸ್ಟ್ರಾ ಅಸ್ತರನ್ನ ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ನಾನು ತೋರಿಸ್ತಾ ಇರೋ ಬೆಲ್ಟ್ ಸ್ಟಿಚಿಂಗ್ ಬಂದ್ಬಿಟ್ಟು ಪಕ್ಕಾ ಬಜೆಟ್ ಬೆಲ್ಟ್ ಸ್ಟಿಚಿಂಗ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆ ಅಂತಂದರೆ ಇದು ಬಂದ್ಬಿಟ್ಟು ನಾವು ಯಾವುದೇ ರೀತಿಯ ಲೂಪ್ಸ್ನ ಇಲ್ಲಿ ಅಟ್ಯಾಚ್ ಮಾಡಿಲ್ಲ. ಓಕೆನಾ. ಇನ್ನೂ ಒಂಥರ ಬೆಲ್ಟ್ ಬರುತ್ತೆ, ಅದು ಪ್ರೊಫೆಷ್ನಲ್ಲಾಗಿ ಬೆಲ್ಟ್ ಅಟ್ಯಾಚಿಂಗ್ ಬರುತ್ತೆ ಸ್ನೇಹಿತರೆ. ಅದು ಬಂದು ನಿಮಗೆ ಜಾಸ್ತಿ ರೆಡಿಮೇಡ್ಗಳಲ್ಲಿ ನೋಡಲಿಕ್ಕೆ ಸಿಗುತ್ತೆ ಮತ್ತು ಟೈಲರ್ ಶಾಪ್ಗಳಲ್ಲಿ ಸಿಗುತ್ತೆ. ಅದು ಫುಲ್ ಹೈ ರೇಟಿನ ಬಜೆಟಲ್ಲಿ ಇರುತ್ತೆ ಸ್ನೇಹಿತರೆ. ಇದು ಬಜೆಟ್ ವೈಸ್ ನಾವು ಸ್ಟಿಚಿಂಗನ್ನು ಮಾಡ್ತೀವಿ. ಈ ಬೆಲ್ಟ್ ಸ್ಟಿಚಿಂಗ್ ಮಾಡಲಿಕ್ಕೆ ನಿಮಗೆ ಕೇವಲ 5 ನಿಮಿಷ ಸಾಕಾಗುತ್ತೆ ಸ್ನೇಹಿತರೆ. ಓಕೆನಾ. ಆ ಬೆಲ್ಟ್ ಸ್ಟಿಚಿಂಗು ಅಂತಂದರೆ ನಿಮಗೆ ಸಾಕಷ್ಟು ಟೈಮ್ ಅನ್ನೋದು ತೆಗೆದುಕೊಳ್ಳುತ್ತೆ. ಹಾಗಾಗಿ ಅದನ್ನು ತೋರಿಸ್ತಾ ಇಲ್ಲ. ಇದು ಬಿಗಿನರ್ಸ್ಗೆ ತುಂಬಾ ಅನುಕೂಲ ಆಗುತ್ತೆ. ಬೆಲ್ಟನ್ನು ಹೀಗೂ ಸ್ಟಿಚ್ ಮಾಡ್ಬೋದು. ಈ ಬೆಲ್ಟ್ ಸ್ಟಿಚ್ ಮಾಡಿ ಆದಮೇಲೆ ಅಟ್ಯಾಚ್ ಮಾಡಿ ಆದಮೇಲೆ ಸೊ ಇದು ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ವೇರ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಇದು ಯಾವ ಥರ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಇದಾದ ನಂತರ ಲುಪ್ಸ್ ಸ್ನೇಹಿತರೆ, ಇದು ಕೂಡ ಅಷ್ಟೇ, ಲುಪ್ಸು ಕೂಡ ಅಷ್ಟೇ ಭಾಳ ಸಿಂಪಲ್ಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬಿಗಿನರ್ಸ್ಗೆ ತುಂಬಾ ಅನುಕೂಲ ಆಗುತ್ತೆ. ಜಸ್ಟ್ ಈ ಥರ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ನೀವು ಒಂದು ಸ್ಟಿಚ್ಚನ್ನು ಈ ಕಡೆ ಹಾಕೋಬೇಕು, ಇನ್ನೊಂದು ಸ್ಟಿಚ್ಚನ್ನು ಆ ಕಡೆ ಹಾಕೋಬೇಕು. ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ತೋರಿಸ್ತಾ ಇದ್ದೀನಿ ನಾನು. ಓಕೆನಾ. ಆ ಥರ ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಲುಪ್ಸ್ನ ರೆಡಿ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಳ್ಬೇಕು. ಅದಾದ ನಂತರ ರೆಡಿಯಾದ ಮತ್ತು ಇದನ್ನು ಇಟ್ಕೊಂಡ್ಬಿಟ್ಟು ನಾವು ಬೆಲ್ಟನ್ನು ಈ ಥರ ಇಟ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಇದು ಬಹಳ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಕೂಡ ಅಷ್ಟೇ ಕಚ್ಚಾ ಕೆಲಸ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇದು ನಮಗೆ ಲುಪ್ಸು ಮೇಲ್ಗಡೆ ಕಾಣುತ್ತೆ ಸ್ಟಿಚ್ ಮಾಡಿದಾಗ. ಎಲ್ಲಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇವಾಗ ನಾವು ಲುಪ್ಸ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀವಿ, ಎಲ್ಲೆಲ್ಲಿ ಬೇಕೋ ಅಲ್ಲಿಗೆ ಮಾರ್ಕ್ ಇಟ್ಕೊಂಡ್ಬಿಟ್ಟು. ಇದು ನಾನು ಭಾಳ ಚಿಕ್ಕವನಿದ್ದೆ ಸ್ನೇಹಿತರೆ, ಆಗ ನಾವು ಇದೇ ರೀತಿ ಸ್ಟಿಚಿಂಗನ್ನು ಮಾಡ್ತಾಯಿದ್ವಿ. ಸೊ ಕಾಮೆಂಟ್ ಸೆಕ್ಷನಲ್ಲಿ ನೀವು ಕಾಮೆಂಟ್ ಮಾಡಿ, ನೀವು ಯಾವ ಥರ ಬೆಲ್ಟನ್ನು ಸ್ಟಿಚ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಆ್ಯಸ್ ಎ ಪ್ರೊಫೆಷ್ನಲಾಗಿ ಸ್ಟಿಚ್ ಮಾಡ್ತೀರಾ ಅಥವಾ ಇದೇ ಥರ ಸ್ಟಿಚ್ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇದು ಬಿಗಿನರ್ಸ್ಗೆ ಭಾಳ ಫಾಸ್ಟಾಗಿ ಬೆಲ್ಟ್ ಸ್ಟಿಚಿಂಗ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಅದು ಬಂದು ಸ್ವಲ್ಪ ಕೆಲಸ ಹಿಡಿಯುತ್ತೆ, ಒಂದು ಹಾಫ್ ಆನ್ ಅವರ್ 3/4 ಗಂಟೆ ಕೆಲಸ ಬೇಕಾಗುತ್ತೆ ಸ್ನೇಹಿತರೆ ಆ ರೀತಿ ಬೆಲ್ಟ್ ಸ್ಟಿಚ್ ಮಾಡಲಿಕ್ಕೆ. ಸೊ ಇದಾದ ನಂತರ ಫೋಲ್ಡ್ ಮಾಡ್ಕೊಂಬಿಟ್ಟು ಅಲ್ಲಿಂದ ಒಂದು ಸ್ಟಿಚ್ಚನ್ನು ಬಿಡಬೇಕಾಗುತ್ತೆ ಸ್ನೇಹಿತರೆ. ಅದು ಜಿಪ್ ಮಾರ್ಕ್ ಎಲ್ಲಿವರೆಗೆ ಬರುತ್ತೆ, ಜಿಪ್ಪದು ಸ್ಟಿಚ್ ಮಾಡಿರ್ತಾರೆ ಒಳಗಡೆ ಅಲ್ಲಿವರೆಗೆ ಬಂದ್ಬಿಟ್ಟು ಆಮೇಲೆ ಈ ಥರ ಒಳಗಡೆ ಅಸ್ತರ್ ಏನಿರುತ್ತೆ ಕಂಪಲ್ಸರಿ ಒಳಗಡೆನೇ ಇರಬೇಕು, ಹೊರಗಡೆ ಬರಬಾರ್ದು. ಅವೆರಡೂ ಸೆಂಟ್ರಲ್ಲಿ ಸ್ಟಿಚಿಂಗನ್ನು ಬಿಡಬೇಕಾಗುತ್ತೆ ಸ್ನೇಹಿತರೆ, ಅದ್ರ ಮೇಲೆ ಬಿಡಬೇಡಿ. ಓಕೆನಾ. ಬೆಲ್ಟ್ ಮೇಲೆ ಸ್ಟಿಚಿಂಗನ್ನು ಬಿಡಬೇಡಿ. ಎರಡು ಅಟ್ಯಾಚ್ ಮಾಡಿರೋ ಸೆಂಟ್ರ್ ಜಾಗದಲ್ಲಿ ನೀವು ಸ್ಟಿಚಿಂಗನ್ನು ಬಿಡಿ. ಆವಾಗ ಮಾತ್ರ ನಿಮಗೆ ಸ್ಟಿಚಿಂಗ್ ಕಾಣೋದಿಲ್ಲ, ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ನಿಮಗೆ ಈ ಬೆಲ್ಟ್ ಸ್ಟಿಚಿಂಗಲ್ಲೂ ಸಿಗುತ್ತೆ. ಓಕೆನಾ. ಇದಾದ ನಂತರ ಮೇಲ್ಗಡೆಯಿಂದ ಒಂದು ಸ್ಟಿಚಿಂಗನ್ನು ಬಿಡಬೇಕಾಗತ್ತೆ. ನೋಡಿ ಇಲ್ಲಿವರೆಗೆ ಬಿಡಬೇಕು, ತೋರಿಸ್ತಾ ಇದ್ದೀನಲ್ಲ. ಆಮೇಲೆ ಸೆಂಟ್ರ್ ಒಳಗಡೆ ನೀವು ಸ್ಟಿಚಿಂಗನ್ನು ಬಿಡಬೇಕಾಗತ್ತೆ. ಸೊ ಇದಾದ ನಂತರ ಮೇಲ್ಗಡೆ ಸ್ಟಿಚಿಂಗನ್ನು ಬಿಡಬೇಕಾದ್ರೆ ನಾವೇನು ಮಾಡ್ತೀವಿ, ಲುಪ್ಸ್ ನಮಗೆ ಎಲ್ಲಿವರೆಗೆ ಬೇಕೋ ಅಲ್ಲಿವರೆಗೆ ಇಟ್ಕೊಂಡು ಎಕ್ಸ್ಟ್ರಾ ಪಾರ್ಟ್ನ ಕಟ್ ಮಾಡಿಕೊಂಡು ಒಂದು ರಫ್ ಸ್ಟಿಚ್ಚನ್ನು ಇಲ್ಲಿ ಮೇಲ್ಗಡೆ ಬಿಟ್ಕೊಳ್ತೀವಿ ಸ್ನೇಹಿತರೆ. ಓಕೆನಾ. ಇದು ನೀವು ಸಾಕಷ್ಟು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಕೂಡ ಇದೇ ಥರ ಮೇಲ್ಗಡೆ ಸ್ಟಿಚ್ ಮಾಡೋದನ್ನು ನೀವು ನೋಡಿರ್ತೀರ. ಓಕೆನಾ. ಸೊ ಈ ಥರನೂ ನೀವು ಬೆಲ್ಟನ್ನು ಸ್ಟಿಚ್ ಮಾಡಬಹುದು. ಇದು ಕೂಡ ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು ಸ್ನೇಹಿತರೆ. ಅರೌಂಡ್ ಒಂದು 600 to 800 ಒಳಗಡೆ ನಾವು ಬೆಲ್ಟ್ ಸ್ಟಿಚಿಂಗ್ನ ರೇಟನ್ನು ಫಿಕ್ಸ್ ಮಾಡಿದ್ರೆ ಈ ರೀತಿ ಬೆಲ್ಟ್ ಸ್ಟಿಚ್ಚನ್ನು ನೀವು ಮಾಡಿಕೊಡ್ಬಹುದು. ಸೊ ನಮ್ಮಲ್ಲಿ ಬಂದ್ಬಿಟ್ಟು ಪ್ರೊಫೆಷ್ನಲಾಗಿ ಒಂದು ಜೊತೆ ಪೇರ್ಗೆ 1000, 1100, 1200 ತೆಗೆದುಕೊಳ್ತಾರೆ. ಅವರು ಮಾತ್ರ ನಮಗೆ ಬೆಲ್ಟನ್ನು ಪ್ರೊಫೆಷ್ನಲಾಗಿ ಸ್ಟಿಚ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಓಕೆನಾ. ಒಳಗಡೆ ಲುಪ್ಸ್ ಒಳಗಡೆ ಬರುತ್ತೆ, ಅಟ್ಯಾಚ್ ಆಗುತ್ತೆ. ಇದು ಎಕ್ಸ್ಪೀರಿಯನ್ಸ್ ಇದ್ದ ಟೈಲರ್ಗೆ ಆಲ್ರೆಡಿ ಗೊತ್ತಿರುತ್ತೆ ಯಾವ ಥರ ಅಂತ ಹೇಳ್ಬಿಟ್ಟು. ಈ ಥರ ಮೆಜರ್ಮೆಂಟ್ ನಮಗೆ ಎಷ್ಟಕ್ಕೆ ಬೇಕಾಗುತ್ತೋ ಅಷ್ಟಕ್ಕೆ ಇಟ್ಕೊಂಡ್ಬಿಟ್ಟು
ಇಲ್ಲಿ ಫೋಲ್ಡ್ ಮಾಡ್ಕೊಳ್ತೀವಿ ಸ್ನೇಹಿತರೆ. ಓಕೆನಾ, ಈ ಥರ ಫೋಲ್ಡ್ ಮಾಡ್ಕೋಬೇಕಾದ್ರೆ ಒಳಗಡೆ 1/4 ಇಂಚ್ ಗ್ಯಾಪು ಕೆಳಗಡೆ ಬರೋ ಥರ ಫೋಲ್ಡ್ ಮಾಡ್ಕೋಬೇಕು. ಇದು ಯಾಕೆ ಅನ್ನೋದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ, ಯಾಕಂದರೆ ಈ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ವೇರ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೇನೆ ಯಾವ ಥರ ನಿಮಗೆ ಲುಕ್ ಸಿಗುತ್ತೆ. ಅದು 1/4 ಇಂಚ್ ನಾವು ಕಡಿಮೆ ಇಡೋದ್ರಿಂದ ಬ್ಯಾಕ್ ಸೈಡಲ್ಲಿ ಲುಕ್ ಎಷ್ಟು ಪರ್ಫೆಕ್ಟಾಗಿ ನಿಮಗೆ ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಇದಾದ ನಂತರ ನೆಕ್ಸ್ಟ್ ಸೆಕೆಂಡ್ ಪಾರ್ಟಲ್ಲಿ ಕೂಡ ಅಷ್ಟೇ ಬೆಲ್ಟ್ ಅಟ್ಯಾಚ್ನ ಸೇಮ್ ಫಸ್ಟಲ್ಲಿ ಯಾವ ಥರ ಅಟ್ಯಾಚ್ ಮಾಡಿದ್ವಿ ಅದೇ ರೀತಿಯೇ ಇಲ್ಲಿ ಕೂಡ ಅಟ್ಯಾಚ್ ಮಾಡಬೇಕಾಗತ್ತೆ. ಈಗ ಅಟ್ಯಾಚ್ ಮಾಡ್ಕೊಳ್ಳೋ ಸಂದರ್ಭದಲ್ಲೇ ನಾವು ಲುಪ್ಸನ್ನು ಅಟ್ಯಾಚ್ ಇಟ್ಕೊಳ್ತೀವಿ. ಸೊ ಅದೇ ಥರ ಆ ಬೆಲ್ಟ್ ಸ್ಟಿಚಿಂಗ್ ವಿಡಿಯೋ ಕೂಡ ಬೇಕು ಅಂದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಅದು ಕೂಡ ಫ್ರೀ ಆದ ಟೈಮಲ್ಲಿ ನಾನು ಆ ಬೆಲ್ಟ್ ಸ್ಟಿಚಿಂಗ್ ಕೂಡ ಯಾವ ಥರ ಇರುತ್ತೆ, ಪ್ರೊಫೆಷ್ನಲ್ ಆಗಿ ನಿಮ್ಗೆ ಯಾವ ಥರ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಇದರಲ್ಲಿ ಕೂಡ ನಿಮಗೆ ಜಸ್ಟ್ ಬಿಗಿನರ್ಸ್ಗೆ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಈ ರೀತಿ ಸಿಂಪಲ್ಲಾಗಿ ಬೆಲ್ಟ್ ಸ್ಟಿಚಿಂಗನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಆ್ಯಕ್ಚುಲಿ ಈ ಬೆಲ್ಟ್ ಸ್ಟಿಚಿಂಗ್ ನನಗೆ ಇಷ್ಟ ಆಗೋದಿಲ್ಲ. ಯಾಕೆ ಇಷ್ಟ ಆಗೋದಿಲ್ಲ ಅಂತಂದರೆ ಇದರಲ್ಲಿ ಬಂದ್ಬಿಟ್ಟು ಮೇನ್ ಬ್ಯಾಕ್ ಸೈಡಲ್ಲಿ ನಾವು ಸ್ಟಿಚ್ ಮಾಡ್ತಾ ಇರಬೇಕಾದ್ರೆ ಸೀಟ್ನ ಜೋಡಿಸ್ಬೇಕಾದ್ರೆ ಬೆಲ್ಟ್ ಏನು ಅಟ್ಯಾಚ್ ಮಾಡ್ತೀವಿ, ಈಗ ಬೆಂಡ್ ಮಾಡ್ಕೊಂಡಿದ್ದೀವಲ್ಲ ತೋರಿಸ್ತೀನಿ ಲಾಸ್ಟಲ್ಲಿ, ಅದು ಹೊರಗಡೆ ಕಾಣುತ್ತೆ. ಅದು ನಮಗೆ ಸ್ವಲ್ಪ ವೇರ್ ಮಾಡಬೇಕಾದ್ರೆ ಸ್ವಲ್ಪ ಇರಿಟೇಷನ್ನ ಕಾಣಬಹುದು. ಇದಾದ ನಂತರ ನಮಗೆ ಉಕ್ಸ್ಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಉಕ್ಸ್ಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಆ ಜಾಗದಲ್ಲಿ ಉಕ್ಸನ್ನು ಅಪ್ಲೈ ಮಾಡ್ಕೋಬೇಕಾಗತ್ತೆ ಈಗಲೇ. ಓಕೆನಾ, ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿಕೊಂಡು ಇಲ್ಲಿ ಎಕ್ಸ್ಟ್ರಾ ಉಳಿದಿರತಕ್ಕಂಥ ಬೆಲ್ಟನ್ನು ಸಹ ಈ ಥರ ಕಟ್ ಮಾಡಿಕೊಂಡು ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೊಂಡು ಶೇಪನ್ನು ಯಾವ ಥರ ಬೇಕು ಶೇಪ್ ಆ ಥರ ಕೊಟ್ಕೋಬೋದು ನೀವು. ಕೊಟ್ಕೊಂಡು ಆದ ನಂತರ ಉಕ್ಸನ್ನು ಅಪ್ಲೈ ಮಾಡಿದಿರ ಉಕ್ಸ್ ಅಪ್ಲೈ ಮಾಡಿದ ನಂತರ ನಾವು ಒಂದು ರಫ್ ಸ್ಟಿಚ್ಚನ್ನು ಒಂದು ಸ್ಟಿಚಿಂಗನ್ನು ಬಿಟ್ಕೊಳ್ಬೇಕಾಗತ್ತೆ. ವಾಚ್ ಪ್ಯಾಕೆಟ್ ಎಲ್ಲಿ ಸ್ಟಿಚ್ ಮಾಡಿದ್ದೀವಿ ಅಲ್ಲಿ. ಯಾಕೆ ಈ ಸ್ಟಿಚ್ಚನ್ನು ಬಿಟ್ಕೋಬೇಕು ಅಂತಂದರೆ ಕೆಳಗಡೆ ಏನು ನಾವು ಮಾರ್ಜಿನಿಂಗ್ ಅಂತ ಬಟ್ಟೆ ಬಿಟ್ಟಿದ್ದೀವಿ ಅದು ಕೆಳಗಡೆ ಬರಬಾರ್ದು, ಕೆಳಗಡೆ ಇಳಿಬಾರ್ದು ಅನ್ನೋ ಉದ್ದೇಶದಿಂದ ಈ ಸ್ಟಿಚಿಂಗನ್ನು ಬಿಡ್ತೀವಿ. ಇಲ್ಲ ಅಂತಂದರೆ ಈ ಸ್ಟಿಚಿಂಗ್ನ ಅವಶ್ಯಕತೆ ಇರೋದಿಲ್ಲ. ಬಟ್ ಮಸ್ಟ್ ಆ್ಯಂಡ್ ಶುಡ್ ಕಂಪಲ್ಸರಿ ಈ ಸ್ಟಿಚಿಂಗ್ ಹಾಕಲೇಬೇಕು ಸ್ನೇಹಿತರೆ. ಇಲ್ಲ ಅಂತಂದರೆ ಆ ಬಟ್ಟೆ ಏನಿದೆ ಮಾರ್ಜಿನ್ ಬಟ್ಟೆ ಕೆಳಗಡೆ ಸಿಂಕ್ ಆಗುತ್ತೆ. ಸೊ ಅದಾದ ನಂತರ ಈ ಥರ ಫೋಲ್ಡ್ ಮಾಡ್ಕೊಂಬಿಟ್ಟು ನಮ್ಮ ಶೇಪಲ್ಲಿ ನಾವು ಇದನ್ನು ಸ್ಟಿಚಿಂಗನ್ನು ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಟರ್ನ್ಔಟ್ ಮಾಡಿಕೊಂಡ್ರೆ ನಿಮಗೆ ಸೆಕೆಂಡ್ ಬೆಲ್ಟ್ ಕೂಡ ಜಲ್ದಿನೇ ರೆಡಿ ಆಗುತ್ತೆ. ಜಸ್ಟ್ 5 ಮಿನಿಟ್ಸ್ ಆರ್ 6 ಮಿನಿಟ್ಸಲ್ಲಿ ನಿಮಗೆ ಈ ಬೆಲ್ಟ್ ರೆಡಿ ಆಗುತ್ತೆ ಸ್ನೇಹಿತರೆ. ಇದು ಆಲ್ರೆಡಿ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ಸೊ ಇಲ್ಲಿ ನಮಗೆ ಏನು ಫಾಲ್ಟು ಇದರಲ್ಲಿ ಅಂತಂದರೆ ಲೂಪ್ಸ್ ಅಂತಕ್ಕಂಥದ್ದು ಮೇಲೆ ಭಾಗದಲ್ಲಿ ನಾವು ಸ್ಟಿಚ್ ಮಾಡ್ತೀವಿ. ಅದು ಕ್ರಮೇಣ ಬರ್ತಾ ನಾವು ಯೂಸ್ ಮಾಡ್ದಂಗೆ ಮತ್ತು ಇದನ್ನು ವಾಶ್ ಮಾಡ್ದಂಗೆ ಅಲ್ಲಿ ನಮಗೆ ಬಟ್ಟೆಯ ಎಳೆಗಳು ಹೊರಗಡೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಲೂಪ್ಸ್ ಮೇಲ್ಭಾಗದಲ್ಲಿ. ಓಕೆನಾ, ಹಾಗಾಗಿ ಸಾಕಷ್ಟು ಜನ ಈ ರೀತಿ ಸ್ಟಿಚಿಂಗನ್ನು ಇಷ್ಟಪಡೋದಿಲ್ಲ. ಬಟ್ ಕೆಲವೊಂದು ಕಡೆ ಬಜೆಟ್ ನಾನು ಇಷ್ಟೇ ಕಡಿಮೆ ಕೊಡ್ತೀನಪ್ಪ ಅನ್ನೋ ಕಡೆ ಈ ರೀತಿ ನೀವು ಬೆಲ್ಟನ್ನು ಸ್ಟಿಚ್ ಮಾಡಿ ಕೊಡ್ಬೋದು ಸ್ನೇಹಿತರೆ. ಯಾಕೆ ಬಜೆಟ್ ಪದೇ ಹೇಳ್ತಾ ಇದ್ದೀನಿ ಅಂತಂದರೆ ಈಗ ನಮ್ಗೆ ಸಿಗ್ತಾ ಇರೋದು ಅತ್ಯಂತ ಕಡಿಮೆ ಬೆಲೆಯಲ್ಲೇ ನಾವು ಸ್ಟಿಚಿಂಗನ್ನು ಮಾಡಿ ಕೊಡ್ತಾ ಇದ್ದೀವಿ ಜನರಿಗೆ. ಓಕೆನಾ, ಯಾವ ಥರ ಅಂತಂದರೆ ನಾವು ಪಾಕೆಟ್ ಬಟ್ಟೆನೂ ನಾವೇ ತೊಗೊಂಬಂದು ಹಾಕ್ಕೊಡ್ತಾ ಇದ್ದೀವಿ. ಸೈಡ್ ಪ್ಯಾಕೆಟ್ಸ್ ಆಗಿರ್ಬೋದು, ಬ್ಯಾಕ್ ಪ್ಯಾಕೆಟ್ ಆಗಿರ್ಬೋದು, ವಾಚ್ ಪ್ಯಾಕೆಟ್ ಆಗಿರ್ಬೋದು. ಈ ಪಾಕೆಟ್ಗೆ ನಮಗೆ ಬಟ್ಟೆ ಎಲ್ಲೂ ಸಿಗಲ್ಲ ಸ್ನೇಹಿತರೆ. ಎಲ್ಲಿ ಅಂತಂದರೆ ಈ ಪ್ಯಾಂಟ್ ಪೀಸಲ್ಲಿ ಎಕ್ಸ್ಟ್ರಾ ಉಳಿಯೋದೇ ಇಲ್ಲ. ಕರೆಕ್ಟ್ ಎಕ್ಸಾಕ್ಟ್ಲಿ ಎಷ್ಟು ಬೇಕು ಅಷ್ಟೇ ತಂದಿರ್ತಾರೆ. ಅದು ಕೂಡ ನಮ್ಮ ಮೈ ಮೇಲೆ ಬೀಳುತ್ತೆ. ಹಾಗಾಗಿ ಸಾಕಷ್ಟು ಟೈಮನ್ನು ಅದಕ್ಕೆ ಸ್ಪೆಂಡ್ ಮಾಡಬೇಕಾಗತ್ತೆ ಆ ರೀತಿ ಕೆಲಸಕ್ಕೆ. ಒಂದು ಬೆಲ್ಟ್ ಸ್ಟಿಚ್ ಮಾಡಲಿಕ್ಕೆ ಮಿನಿಮಮ್ 45 ಮಿನಿಟ್ಸ್ ಇರೋದು ನಮಗೆ ಬೇಕಾಗುತ್ತೆ ಸ್ನೇಹಿತರೆ. ಪ್ರೊಫೆಷ್ನಲಾಗಿ ಅಷ್ಟು ಅದ್ಭುತವಾದ ಫಿನಿಶಿಂಗ್ ನಮಗೆ ಬರಬೇಕು ಅಂತಂದರೆ. ಓಕೆನಾ, ಇದಾದ ನಂತರ ತೋರಿಸಿರೋ ಹಾಗೆ ನೀವು ಸೀಟ್ನ ಅಟ್ಯಾಚ್ ಮಾಡ್ಕೋಬೇಕಾದ್ರೆ ಪ್ಯಾಂಟ್ನ ಈ ಥರ ಟರ್ನ್ಔಟ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಓಕೆನಾ, ಟರ್ನ್ಔಟ್ ಮಾಡಿಕೊಂಡು 2 ಅಟ್ಯಾಚ್ನ ಕರೆಕ್ಟಾಗಿ ತೆಗೆದುಕೊಂಡು ಬಂದುಬಿಟ್ಟು ನೀವು ಏನು ಮಾಡಬೇಕಾಗತ್ತೆ, ಈ ಥರ ಫೋಲ್ಡ್ ಮಾಡಿರೋ ಜಾಗದಲ್ಲಿ ಒಂದು ಸ್ಟಿಚಿಂಗನ್ನು ಬಿಟ್ಕೋಬೇಕಾಗತ್ತೆ. ಸೀಟ್ ಅಟ್ಯಾಚ್ ಮಾಡ್ತಾಯಿದ್ವಿ ನಾವೀಗ. ಓಕೆನಾ, ಇಲ್ಲಿ ಒಂದು ಸ್ಟಿಚಿಂಗನ್ನು ನೀಟಾಗಿ ಬಿಟ್ಕೊಳ್ಳಿ. ಆ ಕಡೆ ಈ ಕಡೆ ಶೇಕ್ ಆಗದೆ ಇರೋ ಥರ ಕರೆಕ್ಟಾಗಿ ಬಿಟ್ಕೊಳ್ಳಿ. ಈ ಸ್ಟಿಚಿಂಗ್ ಕೂಡ ಅಷ್ಟೇ ಭಾಳ ಸ್ಟ್ರೇಟಾಗಿ ಬರಬೇಕಾಗತ್ತೆ ಸ್ನೇಹಿತರೆ. ಕರ್ವ್ ಶೇಪಲ್ಲಿ ಬರಬಾರ್ದು. ನೋಡಿ, ಆಲ್ರೆಡಿ ಒಂದು ಮಾರ್ಕನ್ನು ಹಾಕಿದ್ದೆ, ಅದು ಸ್ವಲ್ಪ ಕರ್ವ್ ಶೇಪಲ್ಲಿತ್ತು. ಅದು ಫಿನಿಶಿಂಗ್ ಚೆನ್ನಾಗಿ ಕೊಡಲ್ಲ. ಸೊ ಎಕ್ಸಾಕ್ಟ್ಲಿ ಸ್ಟ್ರೇಟಾಗಿ ಬರಬೇಕಾಗತ್ತೆ ಲೈನ್ ಬಂದ್ಬಿಟ್ಟು.
ಓಕೆನಾ. ಆವಾಗ ಮಾತ್ರ ನಮಗೆ ಸೀಟ್ ಅನ್ನೋದು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ವೇರ್ ಮಾಡಿ ಇದರ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳು ಏನಿದೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಿ. ಸೀಟ್ದು ಕೂಡ ಅಷ್ಟೇ ಆಗಿರ್ಬೋದು ಮತ್ತು ಕ್ರಾಸ್ ಪ್ಯಾಕೆಟದಾಗಿರ್ಬೋದು, ಈ ಬೆಲ್ಟ್ ಸ್ಟಿಚಿಂಗ್ ಆಗಿರ್ಬೋದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಬೆಲ್ಟ್ ವೇರ್ ಮಾಡಿ ಪ್ಯಾಂಟ್ ವೇರ್ ಮಾಡೇ ತೋರಿಸ್ತೀನಿ ಸ್ನೇಹಿತರೆ ನಿಮಗೆ ಯಾವ ಥರ ಫಿನಿಶಿಂಗ್ ಬಂದಿದೆ ಅಂತಕ್ಕಂಥದ್ದನ್ನು. ಓಕೆನಾ. ಈ ವಿಡಿಯೋ ಎಂಡಿಂಗ್ವರೆಗೂ ನಿಮಗೆ ಸಿಗ್ತಾ ಬರುತ್ತೆ. ಸ್ಟಿಚಿಂಗ್ ಯಾವ ಥರ ಮಾಡೋದು ಅಂತಕ್ಕಂಥ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಸಿಗ್ತಾ ಬರುತ್ತೆ. ಈ ಥರ ಸ್ಟಿಚ್ ಮಾಡಿ ಆದಮೇಲೆ ಇಲ್ಲಿ ಎಕ್ಸ್ಟ್ರಾ ಪಾರ್ಟ್ ಬಂದಿದೆ ನೋಡಿ ನಿಮಗೆ. ಓಕೆನಾ. ಈಗ ಕಟ್ ಮಾಡ್ತಾ ಇದ್ದೀನಲ್ಲ, ಈ ಅರ್ಧ ಇಂಚು ಎಕ್ಸ್ಟ್ರಾ ನಮಗೆ ಎದಕ್ಕೆ ಬಂತು? ಬರಬಾರ್ದಲ್ಲ, ಯಾಕಂದರೆ ಎರಡೂ ನಾವು ಕರೆಕ್ಟಾಗಿ ಈಕ್ವಲಾಗೇ ಕಟ್ ಮಾಡಿದ್ದೀವಿ. ಮತ್ತು ಅರ್ಧ ಇಂಚ್ ಎಕ್ಸ್ಟ್ರಾ ಎದಕ್ಕೆ ಬಂತು ಅಂತಕ್ಕಂಥದ್ದು ವಿಡಿಯೋ ಎಂಡಿಂಗಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಓಕೆನಾ. ಈಗ ಇದಿಷ್ಟು ಕಟ್ ಮಾಡ್ಕೊಂಬಿಟ್ಟು ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚಿಂಗನ್ನು ಬಿಟ್ಕೋಬೇಕಾಗತ್ತೆ ಸ್ನೇಹಿತರೆ. ಇವಾಗೇನು ತೋರಿಸ್ತಾ ಇದ್ದೀನಲ್ಲ, ಇದಿಷ್ಟು ಸ್ಟಿಚಿಂಗು, ಇದಿಷ್ಟು ಬಟ್ಟೆ ನಾವು ಕ್ಲಾತು ಒಳಗಡೆ ಸ್ಟಿಚ್ ಮಾಡ್ಬೋದು ಪ್ರೊಫೆಷ್ನಲ್ಲಾಗಿ ಬೆಲ್ಟ್ನ ಸ್ಟಿಚಿಂಗ್ ಮಾಡಿದಾಗ. ಸೊ ಆ ವಿಡಿಯೋ ಕೂಡ ಸದ್ಯದಲ್ಲೇ ಬರುತ್ತೆ. ಸದ್ಯದಲ್ಲೇ ಅಂದರೆ ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ, ಬರುತ್ತೆ. ವೇಟ್ ಮಾಡಿ. ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಬೇಕು ಅಂತಂದರೆ, ಯಾಕಂದರೆ ನಿಮ್ಮ ಇಂಟ್ರೆಸ್ಟು ನಮಗೆ ಬೇಕಲ್ಲ, ಅದಕ್ಕಾಗಿ ಕೇಳ್ತಾ ಇದ್ದೀನಿ ಅಷ್ಟೇ. ಇದಾದ ನಂತರ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡಿ ಆದಮೇಲೆ ಇಲ್ಲಿಗೆ ಸೀಟ್ ಅಟ್ಯಾಚ್ಮೆಂಟು ಮತ್ತು ಬೆಲ್ಟ್ ಅಟ್ಯಾಚ್ಮೆಂಟ್ನ ಸಂಪೂರ್ಣ ಕೆಲಸ ಮುಗಿದಂಗೆ ಸ್ನೇಹಿತರೆ. ಓಕೆನಾ. ಬೆಲ್ಟ್ ಅಟ್ಯಾಚ್ಮೆಂಟ್ ಕಂಪ್ಲೀಟ್ ಆದಂಗೆ. ಆಮೇಲೆ ಒಂದು ರಫ್ ಸ್ಟಿಚ್ಚನ್ನು ಬ್ಯಾಕ್ ಸೈಡಲ್ಲಿ ಬಿಟ್ಕೋಬೇಕಾಗತ್ತೆ. ಓಕೆನಾ. ಈ ಥರ ಇಟ್ಕೊಂಬಿಟ್ಟು ಇಲ್ಲಿ ಒಂದು ಸ್ಟಿಚಿಂಗನ್ನು ಬಿಟ್ಕೋಬೇಕಾಗತ್ತೆ. ಓಕೆನಾ. ಸ್ಟಿಚಿಂಗ್ ಬಿಟ್ಕೊಂಡಾದಮೇಲೆ ಇಲ್ಲಿಗೆ ಬೆಲ್ಟ್ ಕೆಲಸ ಸಂಪೂರ್ಣ ಮುಗೀತು ಸ್ನೇಹಿತರೆ. ನಿಮಗೆ 1/2 ಇಂಚ್ ಮಾರ್ಜಿನ್ ಎದಕ್ಕೆ ಬಂದಿದೆ ಅದು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಆ 1/2 ಇಂಚ್ ಎಕ್ಸ್ಟ್ರಾ ಎದಕ್ಕೆ ಬಟ್ಟೆ ಬಂತು ಅಂತಂದರೆ ನೋಡಿ ಸ್ನೇಹಿತರೆ, ಇಲ್ಲಿ ನಾವು ಪ್ರೊಫೆಷ್ನಲ್ ನಿಮಗೆ ಪಾಕೆಟ್ ಸ್ಟಿಚಿಂಗ್ ವಿಡಿಯೋದಲ್ಲಿ ನಿಮಗೆ ಹಾಕಿದ್ದೀನಿ ಆಲ್ರೆಡಿ. ಓಕೆನಾ. ನೀವು ಪಾಕೆಟ್ ಸ್ಟಿಚಿಂಗನ್ನು ದಪ್ಪ ಬರಬಾರ್ದು, ಪರ್ಫೆಕ್ಟಾಗಿ ಸ್ಮೂತಾಗಿ ವೇರ್ ಮಾಡಲಿಕ್ಕೆ ಸ್ಮೂತಾಗಿರಬೇಕು ಅನ್ನೋ ಉದ್ದೇಶದಿಂದ ನಾವು ಅಲ್ಲಿ ಸ್ಟಿಚಿಂಗನ್ನು ಮಾಡಿದ್ದೀವಿ. ಪರ್ಫೆಕ್ಟಾಗಿ ಕಾಣ್ತಾ ಇದೆನಾ? ಅದೇ ಪಾಕೆಟ್ ಇದು. ಒಳಗಡೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ. ಓಕೆನಾ. ಇದು ಅದರ ಪಾಕೆಟೇ. ಸೊ ಇಲ್ಲಿ ನಮಗೆ 1/4 ಇಂಚು ಮಾರ್ಜಿನ್ ಮಾತ್ರ ನಾನು ಹಿಡಿದಿದ್ದೆ, ಓನ್ಲಿ 1/4 ಇಂಚ್ ಮಾರ್ಜಿನ್. ಈ ಪಾಕೆಟಲ್ಲಿ ನಾನು ಆ ಥರ ಸ್ಟಿಚಿಂಗ್ ಮಾಡಿಲ್ಲ. ಹಾಗಾಗಿ ಇಲ್ಲಿ ನಮಗೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನೋದು ಹೋಗಿದೆ ಸ್ನೇಹಿತರೆ. ಹಾಗಾಗಿ ನಮಗೆ ಎಕ್ಸ್ಟ್ರಾ ಅರ್ಧ ಇಂಚು ಅಲ್ಲಿ ನಮಗೆ ಸಿಕ್ಕಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಈ ಬೆಲ್ಟನ್ನು ಐರನ್ ಮಾಡಿಬಿಟ್ಟು ವೇರಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಆ 1/2 ಇಂಚು ಮಾರ್ಜಿನ್ ಒಂದು ಕಡೆ ಹೆಚ್ಚಿದೆ, ಒಂದು ಕಡೆ ಕಡಿಮೆ ಇದೆ. ಅದರ ಎಫೆಕ್ಟ್ ಎಷ್ಟು ಬೀಳುತ್ತೆ ಪ್ಯಾಂಟ್ ಮೇಲೆ ಅಂತಕ್ಕಂಥದ್ದನ್ನು ವೇರ್ ಮಾಡಿ ನಿಮಗೆ ತೋರಿಸ್ತೇನೆ. ಸೊ ಇಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.